ಹೇಗಿದ್ದೀರಾ ಎಲ್ಲರೂ? ನಾನು ವಿಹಾನ್. ಬನ್ನಿ ಇವತ್ತೆಲ್ಲ ಮಶ್ರೂಮ್ ಫ್ರೈ ಮಾಡೋದು ಹೇಳ್ಕೊಡ್ತೀನಿ. ನೋಡಿ, ಬೆಳಗ್ಗೆನೆ ಎಷ್ಟು ಮಶ್ರೂಮ್ ಸಿಕ್ಕಿದೆ ನಮ್ಮ ಮನೆ ಹತ್ರ. ಅದಕ್ಕೆ ದೇವ್ರಿಗೊಂದು ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ. ದಿನ ಇದೇ ಥರ ಮಶ್ರೂಮ್ ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ನ್ಯಾಚುರಲ್ ಆಗಿ ಬೆಳೆದಿದ್ದು. ನೋಡಿ, ಈ ಮಶ್ರೂಮ್ ಎಲ್ಲ ಮಣ್ಣಿರುತ್ತೆ, ಇವಾಗ ತಾನೇ ಕಿತ್ಕೊಂಡ್ ಬಂದಿರೋದು. ಅದಕ್ಕೆ ಇದನ್ನೆಲ್ಲ ನೀಟಾಗಿ ತೊಳಿಬೇಕು, ಮಣ್ಣು ಇಲ್ದಂಗೆ. ಮಣ್ಣೆಲ್ಲ ಇದ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಅದಕ್ಕೆ ಇದನ್ನೆಲ್ಲ ನೆನೆ ಹಾಕ್ಬಿಟ್ಟು ಒಂದೊಂದನ್ನೇ ಒಂದಾದ್ಮೇಲೆ ಒಂದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳಿ ನೆನೆ ಹಾಕಿ ಒಂದು ಬ್ರಷ್ ಕೂಡ ತಗೊಂಡ್ಬಂದ್ಬಿಟ್ಟಿದ್ದೀನಿ. ಎಲ್ಲ ನೀಟಾಗಿ ಮಣ್ಣೆಲ್ಲ ಉಜ್ಜಿ ತೊಳೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಈಗೆಲ್ಲ ತೊಳೆದಿದ್ದಾಗಿದೆ. ಇದನ್ನೆಲ್ಲ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಕೈಯಲ್ಲೇ ಕಟ್ ಮಾಡ್ಬೋದು, ಇದೆಲ್ಲ ತುಂಬ ಮೆತ್ತಗಿರುತ್ತೆ, ಇದಕ್ಕೆಲ್ಲ ಚಾಕು ಏನು ಬೇಕಾಗಿರಲ್ಲ. ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡ್ರೆ ಫ್ರೈ ಮಾಡೋದಕ್ಕೆ ಬೇಗ ಈಸಿ ಆಗುತ್ತೆ ಅಂತ ಹೇಳಿ ಇದನ್ನ ಕುತ್ಕೊಂಡು ಎಲ್ಲ ಸಣ್ಣ ಸಣ್ಣದಾಗಿ ಚೆಕ್ ಮಾಡಿಕೊಂಡು ಹುಳ ಏನಾದರೂ ಇದೆಯಾ ಮಣ್ಣಿದೆಯಾ ಅಂತ ಹೇಳಿ ಕಟ್ ಮಾಡ್ಕೊತಾ ಇದ್ದೀನಿ. ಇದಾದ್ಮೇಲೆ ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ 2 ಟೊಮೆಟೊ ಸಾಕಾಗುತ್ತೆ. ಟೊಮೆಟೊನ ನೀಟಾಗಿ ನೀರಲ್ಲಿ ತೊಳೆದು ಇದನ್ನು ಕಟ್ ಮಾಡೋದಕ್ಕೆ ಹಾಕೊಬೇಕು. ಟೊಮೆಟೊ ಪ್ರತಿಯೊಂದು ತರಕಾರಿನೂ ತೊಳೆದು ಹಾಕೊಬೇಕು. ಅದಕ್ಕೆ ಟೊಮೆಟೊ ತೊಳ್ಕೊತಾ ಇದ್ದೀನಿ. ಟೊಮೆಟೊ ತೊಳೆದು ಸಣ್ಣ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಾದ್ಮೇಲೆ ಅದನ್ನು ಪಕ್ಕಕ್ಕೆ ಇಟ್ಕೊತೀನಿ. ಈಗ ನೋಡಿ, ಇವಾಗ 3 ಈರುಳ್ಳಿ ತೊಗೊಂಡಿದ್ದೀನಿ. 3 ಈರುಳ್ಳಿ ಸಾಕಾಗುತ್ತೆ. ಈರುಳ್ಳಿ ಕೂಡ ನೀಟಾಗಿ ಕಟ್ ಮಾಡಿ ತೊಳ್ಕೊಂಡು ಆಮೇಲೆ ಕಟ್ ಮಾಡ್ತೀನಿ. ಯಾಕಂದರೆ ಅದರೊಳಗಡೆ ಕೂಡ ಎಲ್ಲ ಗಲೀಜು ಇರುತ್ತಲ್ವಾ, ಅದಕ್ಕೆ ಎಲ್ಲ ತರಕಾರಿನೂ ತೊಳ್ಕೊಂಡೆ ಯೂಸ್ ಮಾಡಬೇಕು ಅಂತ ಹೇಳಿ ಎಲ್ಲ ತರಕಾರಿ ಕೂಡ ನಾನು ತೊಳ್ಕೊಂಡೆ ಯೂಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ತೊಳೆದಾದ್ಮೇಲೆ ಕಟ್ ಮಾಡ್ತೀನಿ. ಕಟ್ ಮಾಡಿ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಎತ್ತಿಟ್ಕೊಂಡಾದ್ಮೇಲೆ ಇದನ್ನ ಪಕ್ಕಕ್ಕೆ ಇಡ್ತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಇದೆ, ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆ ಅಂತ ಹೇಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿದೆ, ಅದನ್ನು ಕೂಡ ಪಕ್ಕಕ್ಕೆ ಎತ್ತಿಟ್ಕೊತೀನಿ. ಇವಾಗ ಒಲೆ ಮೇಲೆ ಒಂದು ಬಾಣಲೆ ಇಡೋಣ. ಒಲೆ ಮೇಲೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟಿದೆ. ಆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿದಾದ್ಮೇಲೆ ಅದಕ್ಕೆ ಸಾಸಿವೆ ಹಾಕ್ಬೇಕಲ್ವಾ. ಎಣ್ಣೆ ಸ್ವಲ್ಪ ಕಾದಿದೆ, ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಪಟ ಅನ್ನಬೇಕು. ಆಮೇಲೆ ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಅದಾದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ನಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಕಟ್ ಮಾಡಿಕೊಟ್ಟಿದ್ನಲ್ಲ ಈರುಳ್ಳಿ, ಅದು ಕೂಡ ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಫ್ರೈ ಮಾಡಬೇಕು, ಕೈ ಆಡಿಸ್ಬೇಕು. ಸ್ವಲ್ಪ ಹಾಗೆ ಅದನ್ನು ಕೈ ಆಡಿಸ್ತಾ ಇದ್ದೀನಿ, ಇಲ್ಲದಿದ್ರೆ ತಳ ಹಿಡಿದು ಬಿಡುತ್ತೆ ಅಂತ ಹೇಳಿ. ನೋಡಿ, ಎಲ್ಲ ಕೈ ಆಡ್ತಾ ಇದ್ದೀನಿ. ಇವಾಗ ಕರಿಬೇವಿದೆ, ಕರಿಬೇವು ಸ್ವಲ್ಪ ಹಾಕ್ತೀನಿ. ಕರಿಬೇವು ಹಾಕಿದ್ಮೇಲೆ ಒಂದು ಸ್ವಲ್ಪ ಕೈ ಆಡ್ತೀನಿ. ಚೆನ್ನಾಗೆಲ್ಲ ರೋಸ್ಟ್ ಆಗಲಿ, ಅಡುಗೆ ಘಮ ಘಮ ಅಂತ ಬರಲಿ. ಈಗ ಅವಲೇ ಟೊಮೆಟೊ ತೊಳೆದ್ಬಿಟ್ಟು ಕುಯ್ದು ಎತ್ತಿಟ್ಕೊಂಡಿದ್ವಲ್ಲ, ಈಗ ಟೊಮೆಟೊ ಹಾಕ್ತಾ ಇದ್ದೀನಿ. ಟೊಮೆಟೊ ಹಾಕಿ ಚೆನ್ನಾಗಿ ಬೇಯಕ್ಕೆ ಬಿಡ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ಹಾಗೆ ಟೊಮೆಟೊ ಕೂಡ ಚೆನ್ನಾಗಿ ಬೆಂದರೆ ಅದು ಫ್ರೈಗೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಎಲ್ಲ ಹೆಂಗೆ ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಟೊಮೆಟೊ ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೆ, ಅದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಈ ಥರ ಫ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಈ ಥರ ಎಲ್ಲ ಚೆನ್ನಾಗಿ ಕುದ್ದಿ ಟೊಮೆಟೊ ಎಲ್ಲ ಚೆನ್ನಾಗಿ ರಸ ಬಿಟ್ಟ ಮೇಲೆ ಅದಕ್ಕೆ ನಾವು ಆವಾಗಲೇ ತೊಳೆದಿಟ್ಕೊಂಡಿರೋ ಅಣಬೆ ಹಾಕಿದ್ದೀನಿ. ಅಣಬೆ ಹಾಕಿ ಈಗ ಸ್ವಲ್ಪ ಕೈ ಆಡಿಸ್ಬೇಕು. ಈಗ ಕೈ ಆಡಿಸಿದ್ರೆ ಅದೆಲ್ಲ ಸ್ವಲ್ಪ ಮಿಕ್ಸ್ ಆಗುತ್ತೆ, ಅದಕ್ಕೆಲ್ಲ ರುಚಿ ಹಿಡಿಯುತ್ತೆ, ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಅದಕ್ಕೋಸ್ಕರ ಅದು ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಬೇಕು. ಇವಾಗ ನೋಡಿ ಎಲ್ಲ ನೀಟಾಗಿ ಕೈ ಆಡಿಸಿದ್ದೀನಿ. ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಗರಂ ಮಸಾಲ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮಸಾಲೆ ಟೇಸ್ಟು. ಎಷ್ಟು 2 ಸ್ಪೂನ್ ಹಾಕಿದ್ದೀನಿ. ತೆಗೆದು ನೋಡ್ತಾ ಇದ್ದೀನಿ, ಚೆನ್ನಾಗಿ ಅನ್ನಿಸ್ತಿದೆ ನನಗೆ. ನಿಮಗೂ ಚೆನ್ನಾಗಿ ಅನ್ನಿಸ್ತಿದೆ ಅಲ್ವಾ? ಬನ್ನಿ ಆಮೇಲಿಂದ ಇಬ್ಬರು ಟೇಸ್ಟ್ ಮಾಡೋಣ. ಇವಾಗ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ, ಎಲ್ಲ ಆಗಿದೆ. ಕರಿಬೇವು ಹಾಕಿ ಇವಾಗ ತಿನ್ನಕ್ಕೆ ರೆಡಿ. ಎಲ್ಲ ಅದನ್ನು ಮನೇಲೇ ಇಟ್ಬಿಟ್ಟು ಇವಾಗ ಸ್ವಲ್ಪ ತೋಟದಲ್ಲಿ ಏನಾದರೂ ಕೆಲಸ ಇದೆಯಾ ಅಂತ ನೋಡೋಕೆ ಹೋಗ್ತಾ ಇದ್ದೀನಿ. ತೋಟದಲ್ಲಿ ಏನು ಕೆಲಸ ಇದೆ? ಅಯ್ಯೋ, ಅವತ್ತು ಅರ್ಧ ಕೆಲಸ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದೆ. ಅಜ್ಜ ಕೆಲಸ ಬಾಕಿ ಇತ್ತು, ಅಲ್ಲೇ ಕೈ ಹುಡುಗಿ ಇತ್ತು, ಅದನ್ನು ತಗೊಂಡು ಅಜ್ಜನ ಅಂತ ಹೇಳಿ ಅಜ್ಜಕ್ಕೆ ಸ್ಟಾರ್ಟ್ ಮಾಡಿದೆ. ಹೊತ್ತು ಸಾಕಾಯಿತು. ಆಮೇಲೆ ಏನಾಯಿತು, ಸ್ವಲ್ಪ ಜಾಗ ಯಾಕೋ ಸರಿ ಇಲ್ಲ ಅಂತೇಳಿ ಪಕ್ಕದ ಜಾಗಕ್ಕೆ ಬಂದೆ.
ಅಗಿತಾ ಇದ್ದೀನಿ. ಇನ್ನೂ ಸ್ವಲ್ಪ ಅಗಿಬೇಕು. ಎಲ್ಲವ ಇನ್ನೂ ಸ್ವಲ್ಪ ಬೀನ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಅಗಿಯೋದು ಯಾವಾಗ ನಾನು? ಒಳಗಡೆ ಮಶ್ರೂಮ್ ಫ್ರೈ ಬೇರೆ ರೆಡಿಯಾಗಿದೆ. ಅದನ್ನು ಆಮೇಲೆ ತಿನ್ನೋಣ, ಇದೆಲ್ಲ ಕೆಲಸ ಮಾಡಿ ಅಂತ ಅಂದ್ಕೊಂಡೆ. ಅದಕ್ಕೆ ಭೂಮಿ ಚೆನ್ನಾಗಿ ಹದವಾಗಿದೆ, ಅಗಿಬೇಕು. ಆದರೆ ಅಗ್ಗಕ್ಕೆ ಆಗ್ತಾ ಇಲ್ವಲ್ಲ. ಏನಾದರೂ ಮಾಡಿದೆಲ್ಲ ಅಗದು ಬೇಡ ಅಂತ ಹೇಳಿ ಅಗ್ಗೇನಂತ ಹೋದರೆ ಗುದ್ಲಿನೇ ಕಿತ್ತೋಗ್ಬಿಡ್ತು. ಅಯ್ಯೋ, ಅದಕ್ಕೆ ಗುದ್ಲಿ ರೆಡಿ ಮಾಡಿಕೊಂಡು ನಾಳೆ ಅಗಿತೀನಿ.